ಬಯಸುವೆ ಪರ ಪುರುಷರ ತೋಳಿನ ಅಪ್ಪಿಗೆಯಲ್ಲಿ ಛೆ! ರಾಕ್ಷಸಿ, ನಿನಗೆ ತಾಳಿ ಕಟ್ಟಿದ ದೇವರು ಇನ್ನು ಜೀವಂತವಾಗಿದ್ದಾನೆ. ಮಿಸ್ಟರ್ ಕವಿಗಳೇ, ಹೆಣ್ಣು ತಾನು ಬಯಸಿದ ಗಂಡ ಕೈ ಜಾರಿ ಹೋದಾಗ ಕೇಳಿದ ಕನ್ಯಾಗಿ ಇನ್ನವರ ಸಂಘ ಬಯಸುವುದು ತಪ್ಪೆ? ಸರೋಜ, ನಾವು ಬಯಸಿದ ಭಾಗ್ಯ ಸಿಕ್ಕಿದ್ದರೆ ಪ್ರಪಂಚದಲ್ಲಿರುವ ಎಲ್ಲ ಮನುಷ್ಯರು ಕೈಲಾಸ ಕಂಡು ಬರಬಹುದಿತ್ತು. ಆದರೆ ಸೃಷ್ಟಿಕರ್ತರ ನಿಯಮದಂತೆ ನಡೆಯುವುದು ಈ ಜಗದ ನಿಯಮ. ಆ ಸೃಷ್ಟಿಕರ್ತನೆ ನನ್ನ ಹಣೆ ಬರಲಿ ಹೀಗೆ ಬರೆದಿರುವಾಗ ಅದು ತಪ್ಪು ಹೇಗೆ ಆಗುತ್ತೆ? ಹೇ ಹುಚ್ಚು ಹೆಣ್ಣೆ, ಕಣ್ಣಿನಲ್ಲಿ ಕಣ್ಣಿಟ್ಟು ನೋಡಿಕೊಳ್ಳುವ ಪತಿಗೆ ಸತಿಯಾಗದೆ ಕಂಡವರ ಕಾಮಕರ ಮಂಚಕ್ಕೆ ರತಿಯಾಗಿ ಸುಖ ನೀಡುವವರಿಗೆ ತಿಳುವಳಿಕೆ ಪಾಠ ಹೇಳಲು ನಾನು ಸಮರ್ಥನಲ್ಲ. ನೋಡಿ ಕವಿಗಳೇ, ನಾನು ನಿಮ್ಮನ್ನು ಬಯಸಿ ಬಂದಾಗ ನನ್ನ ದೂರ ತಳ್ಳಿದ್ರಿ. ಹಾಗಾಗಿ ನಾನೀಗ ಅದೇ ಸೇಡಿಗಾಗಿ ನಿಮ್ಮ ತಮ್ಮನ ಹೆಂಡತಿಯಾಗಿ ಬಂದಿರುವೆ ಕವಿಗಳವರೇ. ಕಳೆದು ಹೋದ ಹೊತ್ತು ಕೈ ಜಾರಿದ ಪ್ರೀತಿ ಮರಳಿ ಸಿಗಲು ಸಾಧ್ಯವಿಲ್ಲ. ನನ್ನನ್ನು ನಿನ್ನನ್ನು ಒಂದು ಮಾಡುವ ಭಾಗ್ಯ ದೇವರು ಬರೆದಿಲ್ಲ ಅಂದ ಮೇಲೆ ಕೆಲೆ ಕೆಡಿಸಿಕೊಳ್ಳುವ ಹುಚ್ಚ ಹವ್ಯಾಸ ಬಿಟ್ಟು ಬಿಡು. ನೋಡಿ, ನಾನು ಇನ್ನೊಬ್ಬರ ತೋಳು ತೆಕ್ಕಲಿರುವಾಗ ನಿಮ್ಗೆ ಇಷ್ಟೊಂದು ಕೋಪ ಬರುತ್ತೆ ಅಂದ್ರೆ ಕೋಪ ಮಾಡ್ಕೊಳ್ಬೇಡಿ, ಬನ್ನಿ. ನಿಮ್ಗಾದ್ರೂ ಕೂಡ ನನ್ನ ಮಂಚ ಖಾಲಿನೇ ಇದೆ. ಗುಪ್ತ ಪ್ರೇಮಿಗಳಾಗಿ ಇವತ್ತಿನಿಂದ ನಮ್ಮ ಗುಪ್ತ ಯೋಗನ ಸ್ಟಾರ್ಟ್ ಮಾಡೋಣ. ನಾಗರ ಹಾವಿನ ಹಾಗೆ ತಳಕು ಬಳಕಿನ ಆಟ ಶುರು ಮಾಡೋಣ. ಸಾಕು ಮಾಡು ನಿನ್ನ ಹೆವಸಿ ನುಡಿಗಳನ್ನು. ತಮ್ಮನ ಹೆಂಡತಿ ಅಂದರೆ ಒಡ ಹುಟ್ಟಿದ ತಂಗಿಯ ಸಮಾನ. ಇನ್ನೊಮ್ಮೆ ಇಂಥ ಕೆಟ್ಟ ಆಲೋಚನೆಯನ್ನು ಮಾಡಿದರೆ ನಿನ್ನ ಕೈ ಕಾಲು ಮೇಲೆ ಇದ್ದು ಸತ್ತವರಂತೆ ಮಾಡಿಬಿಡ್ತೇನೆ. ಎಚ್ಚರ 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 ಹೇಳುವ ಹುಚ್ಚ ನಾಯಿ. ಮೊದಲು ಸರ್ಪಕ್ಕೆ ಕಲ್ಲೆಸೆದು ಅಡ್ಡ ಬಿಟ್ಟಿರುವೆ. ಸರ್ಪ ಸುಮ್ಮನಿರುವುದಿಲ್ಲ, ಕಚ್ಚದೆ ಬಿಡುವುದಿಲ್ಲ ಅದು ನಿನ್ನನ್ನ. ಬಾ, ತಡ ಮಾಡಬೇಡ. ದುಡ್ಡದೆ ನನ್ನ ಶರೀರ ನೋಡುವೆ. ಕಾಮದ ಅಮಲಿನಲ್ಲಿ ಹುಚ್ಚಿಯಂತೆ ವರ್ತಿಸಬೇಡ. ನಿನ್ನ ಬಣ್ಣದ ಗುಣಗಳ ಮಾತಿಗೆ ಮರಳಾಗಿ ನಿನ್ನವನಾಗುತ್ತೇನೆ ಅಂದರೆ ಅದು ನಿನ್ನ ತಪ್ಪು. ಬೇಕಾದರೆ ನನ್ನ ಮಾನಕ್ಕೆ ಧಕ್ಕೆ ಬರುವ ಮುಂಚೆ ನಾನೇ ಈ ಮನೆ ಬಿಟ್ಟು ಹೊರಗೆ ಹೋಗುತ್ತೇನೆ. ಸರೋಜ, ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ಈ ಮನೆಯ ಗೌರವಕ್ಕಾದರೂ ಬೇರೆ ಗಂಡಸರ ಸಹವಾಸ ಬಿಟ್ಟು ಬಿಡುತ್ತಾಯೇ, ಬಿಟ್ಟು ಬಿಡು. ನೋಡಿ ಮಾವನವರೇ, ನಾನು ಮಾಡುವ ತಪ್ಪನ್ನು ಕ್ಷಮಿಸಿ. ಇನ್ನೊಂದು ಸಾರಿ ಈ ತಪ್ಪನ್ನು ಮಾಡುದಿಲ್ಲ. ನಮ್ಮ ಯಜಮಾನರಿಗೆ ಈ ವಿಷಯ ಹೇಳಬೇಡಿ. ಈ ಮನೆ ಬಿಟ್ಟು ಹೋಗಬೇಡಿ. ನಿಮ್ಮ ಕಾಲಿಗೆ ಬಿದ್ದು ಬೇಡಿ. ಏನಿದು ಈ ನಿಮ್ಮ ಕಾಮದ ಆಟ? ಬನ್ನಿ ಸ್ವಾಮಿ, ಯಾರದೇ ಸಮಯದಲ್ಲಿ ನನ್ನನ್ನು ಮಂಚಕ್ಕೆ ಕರೆತಿದ್ದಾನೆ ನಿಮ್ಮಣ್ಣ. ಸರೋಜ, ನಾನು ನಿನ್ನ ಶೀಲ ಕೆಡಿಸಲು ಬಂದಿದೆ. ಅದು ಏನೆಂದರೆ ಅದು ಅಣ್ಣ, ಅದು ಇದು ಎನ್ನದೆ ನಾನೇನನ್ನ ಕಣ್ಣಾರೆ ಸರೋಜನ ಅಪ್ಪಿಕೊಂಡು ನಿಂತಿದ್ದನ್ನು ನೋಡಿದ ಮೇಲೆ ಇದಕ್ಕೇನು ಉತ್ತರ ನೀಡುತ್ತೇನೋ ನೀಡು. ಕಣ್ಣಾರೆ ಕಂಡಿದ್ದು ಸತ್ಯ. ಆದರೆ ನನ್ನ ಮನಸ್ಸು ಹೃದಯ ಎಂತವೆನ್ನುವುದು ನಿನಗೆ ನಂಬಿಕೆ ಇಲ್ಲವೇ ತಮ್ಮ? ಅಣ್ಣ, ಈಗಿನ ಜಗತ್ತಿನಲ್ಲಿ ಸ್ವಂತ ತಂದೆಗಳೇ ತನ್ನ ರಕ್ತಕ್ಕೆ ಹುಟ್ಟಿದ ಮಗಳಿಗೆ ಮುತ್ತನ್ನು ಇಡುವರು ಇದ್ದಾರೆ. ಹೆಂಡತಿ ಹೆತ್ತ ತಾಯಿಗಿಂತ ಸಮಾನ ಎನ್ನುವ ಪರಿಕಲ್ಪನೆ ಇಲ್ಲದೆ ಅತ್ತಿಗೆ ರೊಂದಿಗೆ ಚಕ್ಕಂದ ಆಡುವ ಮಂಗ ಮನುಜರು ಎಷ್ಟಿಲ್ಲ. ಒಂದೇ ರಕ್ತ ಹಂಚಿಕೊಂಡು ಹುಟ್ಟಿದ ಅಕ್ಕ ತಮ್ಮರು ಅಣ್ಣ ತಂಗಿಯರು ಕಾಮ ಕ್ರೀಡೆ ಆಡುವರು ಎಷ್ಟಿಲ್ಲ. ಒಂದ ಮೇಲೆ ತಮ್ಮನ ಹೆಂಡತಿಯನ್ನು ಹೊತ್ತೊಯ್ದು ಬಲಾತ್ಕಾರ ಮಾಡುವುದು ಯಾವ ಅಣ್ಣ ಯಾವ
ಸಮಯಕ್ಕೆ ನಿನ್ನ ಗಂಡ ಬಾತೆ ಹೋಗಿದ್ರೆ ನಾಯಿ ಮುಟ್ಟಿದ ಮಡಿಕೆ ಹಾಕಿತ್ತು ನನ್ನ ಶೀಲ. ಮೆಚ್ಚಿದ ಸರೋಜಾ ನಿನ್ನ ಧೈರ್ಯ ಸಾಹಸಕ್ಕೆ. ಸರೋಜಾ, ಎಷ್ಟು ಮುದ್ದಾಗಿ ಇಟ್ಟಿದ್ದಾರೆ ನಿನ್ನ ಹಡೆದ ತಂದೆ ತಾಯಿಗಳು. ಸರೋಜಾ, ನಿನ್ನ ಗುಣಗಳು ಮಾತ್ರ ನಾಗರ ಹಾವಿನಂತೆ. ನಿನ್ನ ದೇಹದಲ್ಲಿರುವ ಒಂದೊಂದು ರಕ್ತದ ಕಣಗಳಲ್ಲೇ ಕಾಮದ ವಿಜಯ ಜ್ವಾಲೆ ತುಂಬಿಕೊಂಡಿರುವ ಹೆಣ್ಣು ನೀನು. ಸಿಕ್ಕ ಸಿಕ್ಕ ಗಂಡಸರಿಗೆ ಕಾಲು ಎತ್ತಿ ನಿನ್ನ ತೀಟೆ ತೀರಿಸಿಕೊಳ್ಳುವ ನಿಲ್ಲದ ಕಾಮ ಮುತ್ತೈದೆ ನಾರ್ಯರಿದ್ದಾಗಲೇ ಈ ಲೋಕ ಪ್ರಳಯದ ಅಂಚಿನಲ್ಲಿ ಬಂದು ನಿಂತಿದೆ ಸೂಳೆ. ಅಣ್ಣ, ಸತಿ ಸಾವಿತ್ರಿ ಅಂತಿರುವ ನನ್ನ ಸತಿಗೆ ಸೂಳೆ ಎಂದರ ಪರಿಣಾಮ ನೆಟ್ಟಾಗಿರುವುದಿಲ್ಲ. ಭಲೆ ತಮ್ಮ ಭಲೆ. ನೋಡ್ ಸಾಗರ, ಮೊದಲು ಸಾಗರ, ನೀನು ಸಣ್ಣವನಿದ್ದಾಗ ಕೈ ತುತ್ತು ಉಡಿಸಿ ಹೆಗಲ ಮೇಲೆ ಕೂಡಿಸಿಕೊಂಡು ಶಾಲೆಯ ತನಕ ಕಳಿಸಿ ಬಂದು ಹಗಲು ರಾತ್ರಿ ಭೂಮಿಯಲ್ಲಿ ಕಷ್ಟಪಟ್ಟು ದುಡಿದು ನಿನ್ನನ್ನು ಓದಿಸಿ ದೊಡ್ಡ ವಿದ್ಯಾವಂತರನ್ನಾಗಿ ಮಾಡಿದ್ದಕ್ಕೂ ಸಾರ್ಥಕವಾಯಿತು ತಮ್ಮ, ಸಾರ್ಥಕವಾಯಿತು. ನಮ್ಮ ಪಟ್ಟಣದಲ್ಲಿ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ಒಳ್ಳೆಯ ನೌಕರಿ ಪಡೆದುಕೊಂಡು ಮನೆಗೆ ಬರುತ್ತಲೆಂದು ಭಾವಿಸಿದ್ದೆ ತಮ್ಮ. ಆದರೆ ನೀನು ಬಣ್ಣ ಬಣ್ಣದ ಬೋರಂಗಿ ಬಣ್ಣದ ಮಾತಿಗೆ ಮರಳಾಗಿ ಮನಸ್ಸು ಹೊಲಸು ಮಾಡಿಕೊಂಡಿದ್ದಲ್ಲವೇ. ಸಿಕ್ಕ ಸಿಕ್ಕ ಗಂಡಸರಿಗೆ ಮೈ ತೋರಿಸುವ ಕಾಮದ ಚಿಟ್ಟೆಯನ್ನ ತಾಳಿ ಕಟ್ಟಿಕೊಂಡು ಬಂದಿರುವೆಯಲ್ಲ ತಮ್ಮ. ಮೆಚ್ಚಬೇಕ ಪಾಲಿನ ಸಾಹಸಕ್ಕೆ. ಸಾಗರ, ಎಲೆ ಹೊರಸು ರಂಡೆ, ಎಷ್ಟು ದಿವಸ ಮನಸ್ಸಿನಲ್ಲಿ ಹೊಂಚು ಹಾಕಿಕೊಂಡು ಕುಳಿತಿದ್ದೆ. ಈ ಗೌರವಸ್ಥರ ಮನೆಯ ಗೌರವ ಮಣ್ಣು ಪಾಲು ಮಾಡಲು. ಅಣ್ಣ, ನೀನೊಬ್ಬ ಹಾವಿನಕ್ಕಿಂತ ಕೆಟ್ಟವನು. ನಿನ್ನಂತ ಕಾಮಗಾಂಡಂದಿರು ಈ ಮಾನವಂತರ ಮನೆಯಲ್ಲಿದ್ದಾಗಲೇ ಮಾನವಂತರ ಮನೆಯ ಮಾನವನು ಗೌರವಸ್ಥರು ಜನರ ಸಂತೆ ಕಟ್ಟೆ ಮೇಲೆ ಮಾತನಾಡುತ್ತಾರೆ. ಸರೋಜಾ, ನಾವೇ ಈ ಕಾಮುಕರ ಕಣ್ಣಿನ ದೃಷ್ಟಿಯಿಂದ ದೂರ ಇರೋಣ ಬಾ ಸರೋಜಾ, ದೂರ ಇರೋಣ. ತಮ್ಮ, ನೀನು ಈ ಮನೆಯ ಬಿಟ್ಟು ಹೋಗುವ ಮುನ್ನ ನಿನಗೆ ಹೇಗೆ ತಿಳಿಸಿ ಬುದ್ಧಿ ಹೇಳಬೇಕೆಂದರು ನೀನು ಕೇಳುವ ಶಕ್ತಿ ನಿನ್ನಲ್ಲಿಲ್ಲ ತಮ್ಮ, ನಿನ್ನಲ್ಲಿಲ್ಲ. ಅಣ್ಣ, ಹೆಣ್ಣು ಒಂದು ಮಾಯದ ಜಿಂಕೆ. ಆ ಮಾಯದ ಜಿಂಕೆಯ ಮಾತನ್ನು ನಂಬಿ ಜೀವಕ್ಕೆ ಜೀವ ಕೊಟ್ಟು ಸಲುವಿನ ನಿನ್ನ ಅಣ್ಣನಿಗೆ ಆದರದ ಬಹುಮಾನವನ್ನು ಕೊಟ್ಟೆ ತಮ್ಮ. ಈ ಕವಿಗಾರನ ಕನಸುಗಳನ್ನು ಕಣ್ಣೀರಿನಲ್ಲಿ ಕೈ ಕಳೆಯುವಂತೆ ಮಾಡಿದೆ ತಮ್ಮ. ಆ ದೇವರು ನಿನಗೆ ಒಳ್ಳೆಯದು ಮಾಡಲಿ ತಮ್ಮ, ಒಳ್ಳೆಯದು ಮಾಡಲಿ. ಅಣ್ಣ, ನಿನ್ನ ನೀತಿ ಬೋಧಕದ ಮಾತುಗಳು ನನಗೆ
ಅವಶ್ಯವಿಲ್ಲ. ಇಲ್ಲಿಯವರೆಗೂ ಅಣ್ಣನೆಂದು ತಿಳಿದು ನನ್ನ ಕೈಯಲ್ಲಿ ಹೊಡೆದಿರುವೆ. ಇನ್ನು ಮುಂದೆ ನನ್ನ ಅಣ್ಣನೆಂಬುದನ್ನು ಮರೆತು ಚಪ್ಪಲಿಂದ ಹೊಡೆಯಬೇಕಾಗುತ್ತದೆ. ಅಕ್ಷರ ಅಕ್ಷರ ಹೌದು ತಮ್ಮ, ನೀನು ನುಡಿಯುವ ಮಾತಿನಲ್ಲಿ ಅಕ್ಷರ ಎಂಬ ಮೂರಕ್ಷರವನ್ನು ಆ ಪರಮಾತ್ಮ ಅಡಗಿಸಿದ್ದಾನೆ ತಮ್ಮ, ಅಡಗಿಸಿದ್ದಾನೆ. ಅಂದರೆ ಈ ಜಗತ್ತಿನಲ್ಲಿ ಬುದ್ಧಿವಂತರಿಗೆ ಬೆಲೆನೇ ಇಲ್ಲ. ಯಾಕೆಂದರೆ ಈ ಅಂಡರ ಮಾತಿಗೆ ಕಿವಿ ಜೋತು ಬೀಳುವ ಗುಲಾಮರಿಗೆ ಹೂವಿನ ಮಾರಿ ಹಾಕಿ ಗೌರವಿಸುತ್ತದೆ ತಮ್ಮ, ಗೌರವಿಸುತ್ತದೆ. ಅವರ ಎಂಡರೊಂದಿಗೆ ಕದ್ದು ಕಾಮದ ಊಟ ಮಾಡಲು ನಿನಗೆ ಹೇಳ್ತೇನೆ ತಮ್ಮ, ಕಾಮದ ಅಮಲಿನಲ್ಲಿ 4 ಜನರ ಮಧ್ಯೆ ಸ್ವಾಭಿಮಾನದಿಂದ ಬದುಕುವ ಈ ಕವಿಗಾರನ ಹೃದಯವನ್ನು ಹಾದರು ಎಂಬ ಚೂರಿಂದ ಹೃದಯವಂತನ ಹೃದಯವನ್ನೇ ಕತ್ತರಿಸಿದ ತಮ್ಮ, ಹೃದಯವನ್ನೇ ಕತ್ತರಿಸಿದೆ. ನಿನಗೆ ತುಂಬಾ ಟ್ಯಾಂಕ್ಸ್ ತಮ್ಮ, ನಿನಗೆ ತುಂಬಾ ಟ್ಯಾಂಕ್ಸ್. ಇನ್ನು ಮುಂದಾದರೂ ಪ್ರತ್ಯಕ್ಷ ಕಂಡು ಪ್ರಮಾಣಿಸಿ ನೋಡು. ಅಯ್ಯೋ ತಂದೆ ತಾಯಂದಿರೇ,